ನಮಸ್ಕಾರ. ನಾವು ಈಗ ನೀವು ನೋಡ್ತಾ ಇರೋದು ವಿಡಿಯೋ ಬಂದ್ಬಿಟ್ಟಿದ್ದು ಎಸ್ ಆರ್ ಕೆ ಟೆಂಪಲ್ ಆಫ್ ಆಯಿಲ್ಸ್ ಪ್ರೈವೇಟ್ ಲಿಮಿಟೆಡ್, ಬೆಂಗಳೂರಿನ ಕುಮ್ಮಘಟ್ಟದಲ್ಲಿರುವ ಕಲ್ಲಿನ ಗಾಣ ಇದು. ಸೊ ಒಂದು ವಿಶೇಷತೆ ಏನು ಅಂದ್ರೆ, ಈ ಗಾಣದ್ದು ಅಂತಂದ್ರೆ ಬೇರೆ ನೀವು ಹೊರಗಡೆ ನೋಡಿದಾಗ ರೋಟರಿ ಮಿಷಿನ್ ನೋಡಿರ್ತೀರ, ಕಬ್ಬಣ ಮತ್ತೆ ಕಬ್ಬಣ ಇರುತ್ತೆ. ಬಟ್ ಇನ್ನೊಂದು ಬಂದ್ಬಿಟ್ಟು ಕೋಲ್ಡ್ ಪ್ರೆಸ್ ಅಂತ ಹೇಳಿ, ವುಡ್ ಪ್ರೆಸ್ ಅಂತ ಹೇಳಿ ಎಲ್ಲ ಮಾಡ್ತಾ ಇದಾರೆ. ಬಟ್ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದು ಹೊರಳುಕಲ್ಲಿದು, ಈ ಒಂದು ಹೊರಳುಕಲ್ಲೇ ಒಂದು ಕಾಲ್ ಟನ್ ಬರ್ತಾ ಇದ್ದು ಫಿಕ್ಸ್ ಮಾಡಿ ಮಾಡುವಂತದ್ದು. ಇದೊಂದು ಟೆಕ್ನಾಲಜಿ ಡಿಫ್ರೆಂಟ್ ಆಗಿರುವಂತದ್ದು. ಸೊ ಬೇರೆದ್ರಲ್ಲಿ ಏನಾಗುತ್ತೆ ಅಂದ್ರೆ, ಮೆಟಲ್ ಅಲ್ಲಿ ವುಡ್ ಅಲ್ಲಿ ಎಂದಾಗ ಹೊರಳುಕಲ್ಲು ಒಂದಕ್ಕೆ ಎರಡು ಸುತ್ತುತ್ತೆ. ಬೇರೆದ್ರಲ್ಲಿ ಹೊರಳುಕಲ್ಲು ಒಂದಕ್ಕೆ ಎರಡು ಸುತ್ತುತ್ತೆ. ಬಟ್ ಈ ಟೆಕ್ನಾಲಜಿನಲ್ಲಿ ಹೊಳಕಲ್ಲು ಸುತ್ತೋದಿಲ್ಲ, ಹೊಳಕಲ್ಲು ಸ್ಟಾಗ್ನೆಂಟ್ ಆಗಿರುತ್ತೆ. ಸೊ ಯಾವಾಗ ಸ್ಟಾಗ್ನೆಂಟ್ ಇರುತ್ತೆ ಅದು ಸುತ್ತದಾಗ ಹೀಟ್ ಜನರೇಟ್ ಆಗಲ್ಲ. ಈಗ ನೀವು ಬೇರೆ ಮಿಷಿನ್ ಅಲ್ಲಿ ಎರಡು ಉಜ್ಜಿದಾಗ ಹೀಟ್ ಬರುತ್ತೆ ನೋಡಿ, ಎರಡು ಕೈ ಹತ್ರ ಉಜ್ಜಿದ್ರೆ. ಇಲ್ಲಿ ಕಲ್ಲು ಸ್ಟಾಗ್ನೆಂಟ್ ಇರುತ್ತೆ, ಒನ್ಕೆ ಮಾತ್ರ ನಿಧಾನಕ್ಕೆ ಉಜ್ಜುತ್ತೆ. ಸೊ ಹಾಗೆ ಮನೆಯಲ್ಲಿ ಹೊಳಕಲ್ಲು ಟೆಕ್ನಾಲಜಿ ನಾವು ಕೈಯಲ್ಲಿ ಸುತ್ತಿವೋ, ಸೊ ಅದೇ ಟೆಕ್ನಾಲಜಿನ ಇಲ್ಲಿ ಬಳಸಿರುವಂತದ್ದು. ಸೊ ಸೇಮ್ ಟೆಕ್ನಾಲಜಿನಲ್ಲಿ ಏನು ಅಂತಂದ್ರೆ, ಇದು ನಮ್ದೀಗ ಎಸ್ ಆರ್ ಕೆ ಟೆಂಪಲ್ ಆಫ್ ಆಯಿಲ್ಸ್ ಎತ್ತಿನ ಗಾಣ ಇದೆ. ಸೊ ಇಲ್ಲೇ ನಮ್ದು ಕಲ್ಲಿನ ಎತ್ತಿನ ಗಾಣ ಇದೆ. ಆ ಕಲ್ಲಿನ ಗಾಣದಲ್ಲಿ ಏನಾಗುತ್ತೆ ಅಂದ್ರೆ, ಎತ್ತಿನ ಗಾಣ ಅದು ನಿಧಾನಕ್ಕೆ ಸುತ್ತಿತ್ತೆ ನಮ್ದು. ಆ ಕಲ್ಲಿನ ಗಾಣಕ್ಕೆ ಸಿಮಿಲರ್ ಆಗಿ ಬೇಕನ್ನೋ ಒಂದು ಉದ್ದೇಶದಿಂದನೇ ಈ ಒಂದು ಕಲ್ಲಿಂದು ನಾವು ಮಿಷಿನ್ ಶುರು ಮಾಡಿರುವಂತದ್ದು. ಮತ್ತೆ ಈ ತರ ಟೆಕ್ನಾಲಜಿ ಇರೋದು ಬೆಂಗಳೂರಲ್ಲಿ ವೆರಿ ರೇರ್. ಸೊ ಆಮೇಲೆ ಈ ತರ ಮೂರು ಒಟ್ಟಿಗೆನೇ ಇರುವಂತದ್ದು, ಒಂದು ಎರಡು ಮೂರು ಅಟ್ ಎ ಟೈಮ್ ಅಲ್ಲಿ ಒಂದು ಸ್ಟ್ರೆಚ್ ಅಲ್ಲಿ ಇರುವಂತದ್ದು ನಮ್ಮ ಕರ್ನಾಟಕದಲ್ಲಿ ಇದೊಂದೇ ಇರೋದು ಮಾಡೆಲ್. ಇನ್ ಕರ್ನಾಟಕ ದಿಸ್ ಇಸ್ ದ ಓನ್ಲಿ ಒನ್ ಮಾಡೆಲ್ ಇನ್ ಕರ್ನಾಟಕ. ಸೊ ಅದು ಒಂದು ಸ್ಪೆಷಾಲಿಟಿ, ಇದು ಎಲ್ಲಾನು ಕನೆಕ್ಟಿಂಗ್ ಆಗಿ ಮಾಡ್ಕೊಳೋದು. ಮೇಜರ್ ಆಗಿ ಏನಂದ್ರೆ ಇದರಲ್ಲಿ ಹೀಟ್ ಆಗೋದಿಲ್ಲ. ಸೊ ಬೇರೆದ್ರಲ್ಲಿ ಏನಾಗುತ್ತೆ ಅಂದ್ರೆ ಹೀಟ್ ಜನರೇಟ್ ಆಗುತ್ತೆ, ಎರಡು ರಬ್ ಆಗೋದ್ರಿಂದ. ಸೊ ಇಲ್ಲಿ ಇದು ಏನಂತೀರಿ, ಹೊಳಕಲ್ಲು ಟೆಕ್ನಾಲಜಿ, ಹೊಳಕಲ್ಲು ಟೆಕ್ನಾಲಜಿ ಅದು ಮಿಕ್ಸಿ ಟೆಕ್ನಾಲಜಿ ಆಗುತ್ತೆ, ಇದು ಹೊಳಕಲ್ಲು ಟೆಕ್ನಾಲಜಿ ಆಗುತ್ತೆ. ಸೊ ಹಾಗಾಗಿ ಔಟ್ಪುಟ್ ಅಷ್ಟೇ, ನಿಮ್ಗೆ ಈಗೇನ್ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಎಲ್ಲ ಕೆಲವೊಂದು ಮಾಡ್ತಾ ಇದಾರೆ, ಎಷ್ಟೊಂದದು ಆ ಕೋಲ್ಡ್ ಪ್ರೆಸ್ ಅಷ್ಟೊಂದು ಹೀಟ್ ಆಗಬಾರ್ದು. ಮೈನ್ ಆಗಿ ಏನಾಗುತ್ತೆ, ಅಲ್ಲಿ ಹೀಟ್ ಜನರೇಟ್ ಆಗಿದಾಗ ನ್ಯೂಟ್ರಿಷನ್ಸ್ ಬರ್ನ್ ಆಗುತ್ತೆ. ಬಟ್ ಇಲ್ಲೇನಾಗುತ್ತೆ ಅಂತಂದ್ರೆ, ಎತ್ತಿನ ಗಾಣ ಏನ್ ನಾವು ಸುತ್ತಿ ಮಾಡ್ತಾ ಇದೀವಿ ಅದಕ್ಕೆ ಸಿಮಿಲರ್ ಆಗಿರೋದೆ ಸೇಮ್ ಈಕ್ವಲೆಂಟ್ ಇದನ್ನೇ ಬರುವಂತದ್ದು. ಸೊ ಅದು ಪ್ಲಸ್ ಪಾಯಿಂಟ್ ಇಲ್ಲಿ. ಬಟ್ ಏನಪ್ಪಾ ಅಂದ್ರೆ, ಕ್ವಾಲಿಟಿನಲ್ಲಿ ಟಾಪ್ ಕ್ವಾಲಿಟಿ ಬರುತ್ತೆ, ಎಣ್ಣೆ ಮಾತ್ರ ನಂಬರ್ ಒನ್ ಕ್ವಾಲಿಟಿ. ಇದರಲ್ಲಿ ನೀವು ಈವನ್ ಲ್ಯಾಬಲ್ ಚೆಕ್ ಮಾಡೋ ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ನ ಫೀಲ್ ಮಾಡಬಹುದು. ಟೇಸ್ಟ್ ವೈಸ್, ಕ್ವಾಲಿಟಿ ವೈಸು ಅಲ್ಟಿಮೇಟ್ ಆಗಿರುತ್ತೆ, ನಂಬರ್ ಒನ್ ಕ್ವಾಲಿಟಿ ಬರುತ್ತೆ ಈ ಒಂದು ಕಲ್ಲಿನ ಗಾಣದಲ್ಲಿ ಮಾಡೋದ್ರಿಂದ. ದಟ್ ಈಸ್ ದ ಬಿಗ್ಗೆಸ್ಟ್ ಅಡ್ವಾಂಟೇಜ್, ಪ್ಲಸ್ ಪಾಯಿಂಟ್ ಇರುವಂತದ್ದು. ಸೊ ನಮಗೆ ಈ ತರ ಬೆಂಗಳೂರಲ್ಲಿ ಯಾಕೆ ಏನ್ ಮಾಡೋದು ಅಂತಂದಾಗ, ನಮಗೆ ರೆಫರೆನ್ಸ್ ಬಂದಿದ್ದು ಮತಿವತ್ತನಿ ಟ್ರೇಡರ್ಸ್ ಅವರು, ಸೆಲ್ವರಾಜ್ ಅವರು. ಸೊ ಅವರು ತುಂಬಾ ಹಳೆಯ ಕಾಲದಿಂದ, ಪುರಾತನ ಅವ್ರ ತಾತನ ಕಾಲದಿಂದ ಮಾಡ್ತಾ ಇದಾರೆ. ಸೊ ಫ್ರಮ್ ಸೋ ಮೆನಿ ಇಯರ್ಸ್ ಅವರ ಆನ್ಸೆಸ್ಟರ್ಸ್ ಕಡೆಯಿಂದಾನು ಇದನ್ನ ಫಾಲೋ ಮಾಡ್ಕೊಂಡು ಬಂದಿರೋದು. ಸೊ ಅವರೇ ರೈಟ್ ಪರ್ಸನ್ ಅಂತ ಹೇಳಿ ನಾವು ಅವ್ರಿಗೆ ಕಾಲ್ ಮಾಡಿದ್ವಿ. ಸೊ ಅವರೆಲ್ಲ ನಮ್ಗೆ ಇದೆಲ್ಲ ಇಸ್ ಎ ವೆರಿ ಟ್ರಸ್ಟ್ ವರ್ತಿ, ಒಳ್ಳೆ ರೀತಿಯಲ್ಲಿ ಸರ್ವಿಸು ಕೊಡ್ತಾ ಇದಾರೆ, ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ ನಮ್ಗೆ. ಸೊ ಹಾಗಾಗಿ ನಾವು ಹೇಳೋದೇನು ಅಂತಂದ್ರೆ, ಈ ತರದ್ದು ಮಾಡಿದಾಗ ಜನಗಳಿಗೂ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಸ್ ಆರ್ ಕೆ ಟೆಂಪಲ್ ಆಫ್ ಆಯಿಲ್ಸ್ ನಾವು ಬರಿ ಹಾಕಿದ್ರಲ್ಲಿ ಕಡಲೆಕಾಯಿನೆ, ಕೊಬ್ಬರಿ, ಎಳ್ಳು, ನುಚ್ಚೆಳ್ಳು, ಸಾಸಿವೆ, ಐದು ತರದ ಎಣ್ಣೆ ಇದೆ. ಈಗ ಮತ್ತೆ ಈಗ ಸನ್ಫ್ಲವರ್ ಆಯಿಲ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಒಂದ್ಸಲಿ ನಮ್ಮ ಕೆಂಗೇರಿ ಉಪನಗರದಲ್ಲಿರುವ ಗಾಣಕ್ಕೆ ಭೇಟಿ ನೀಡಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನ ಮಾಡಬಹುದು ನೀವು. ಸೊ ಯಾಕೆಂದ್ರೆ ಹಳೆಯ ಕಾಲದಲ್ಲಿ ಏನಿತ್ತು ಟ್ರೆಡಿಷನಲ್ ಅದನ್ನ ನಾವು ಫಾಲೋ ಮಾಡ್ಬೇಕು, ಮೂಲಕ್ಕೆ ಹೋಗ್ಬೇಕು ನಾವು, ಬೇಸಿಕ್ ಏನಿರುತ್ತೆ ಅನ್ನೋದು. ಆ ಒಂದು ಉದ್ದೇಶ ಇಟ್ಕೊಂಡೆ ಈ ಒಂದು ಕಲ್ಲಿನ ಗಾಣನ ನಾವು ಪರ್ಚೇಸ್ ಮಾಡಿರುವಂತದ್ದು. ವಿ ಆರ್ ವೆರಿ ಹ್ಯಾಪಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ, ಥ್ಯಾಂಕ್ ಯು ಫಾರ್ ಅದೆಲ್ಲ ಬರ್ತಾ ಇದೆ. ಸೊ ಹಾಗಾಗಿ ಗಾಣಕ್ಕೂ ವಿಸಿಟ್ ಮಾಡಿ, ಒಳ್ಳೆ ಆಯಿಲ್ ಇದೆ ಪರ್ಚೇಸ್ ಮಾಡಿ. ಸೊ ಕ್ವಾಲಿಟಿನಲ್ಲಿ ಏನು ಕಾಂಪ್ರಮೈಸ್ ಇರಲ್ಲ, ಟಾಪ್ ಕ್ವಾಲಿಟಿ ಸೀಡ್ ಹಾಕ್ತೀವಿ. ಟಾಪ್ ಇದನ್ನು ಈ ಗಾಣ ಪರ್ಚೇಸ್ ಮಾಡಿದ್ದೆ ಕ್ವಾಲಿಟಿನಲ್ಲಿ ಟಾಪ್ ಬರಬೇಕನ್ನೋದೇ ಉದ್ದೇಶಕ್ಕೆ ಇದನ್ನ ಪರ್ಚೇಸ್ ಮಾಡಿರೋದು. ದಟ್ಸ್ ವೈ ವಿ ಪರ್ಚೇಸ್ ದಿಸ್ ಒನ್. ಸೊ ಇದನ್ನ ನಿಮ್ಗೆ ಬೇಕು ಅನ್ನೋರು, ಸಪ್ಲೈ ಬೇಕನ್ನೋರಾದ್ರೆ ಮಿಷಿನ್ ಮ್ಯಾನುಫ್ಯಾಕ್ಚರಿಂಗ್ ಬಂದ್ಬಿಟ್ಟು ಎಸ್ ಮತಿವರ್ತನಿ ಟ್ರೇಡರ್ಸ್ ಅವರು ಧರ್ಮಪುರಂ, ಧಾರಾಪುರಂ ಅಲ್ಲಿ ಇರೋದು, ತಿರುಪುರ್ ಡಿಸ್ಟಿಕ್, ಸೆಲ್ವರಾಜ್ ಅವರು. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಬೆನಿಫಿಟ್ ಸಿಗುತ್ತೆ. ಅವರ ಮೊಬೈಲ್ ನಂಬರ್ 9842 7076 5. ಸೊ ಒನ್ಸ್ ಅಗೇನ್, 9842
7227765 ಸೆಲ್ವರಾಜ್ ಅವರು ಸ್ಪಂದಿಸ್ತಾರೆ, ನಿಮ್ಗೇನಾದ್ರು ಬೇಕಂದಾಗ ಅವರೆಲ್ಲ ಸಪೋರ್ಟಿವ್ ಆಗಿ ಮಾಡ್ತಾರೆ. ಸೊ ಹಾಗಾಗಿ ಎಸ್ ಮತಿವತಿ ಲೀಡ್ ಟ್ರೇಡರ್ಸ್ ಧಾರಾಪುರಂ ತಿರುಪುರ್ ಡಿಸ್ಟಿಕ್ ಅಲ್ಲಿರೋದು. ಸೊ ಎಸ್ ಆರ್ ಕೆ ಟೆಂಪಲ್ ಆಫ್ ಆಯಿಲ್ಸ್ ತುಂಬಾ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನೋ ಪ್ರಾಬ್ಲಮ್ ಇದ್ದಾಗ ಕಳಿಸ್ತಾರೆ, ಸರ್ವಿಸ್ ಎಲ್ಲ ಕೊಡ್ತಾ ಇದಾರೆ. ಸೊ ಹಾಗಾಗಿ ಈ ಒಂದು ಕಲ್ಲಿನ ಮಿಷಿನ್ ಮಾಡೋದ್ರಿಂದ ಆಯಿಲ್ ಕ್ವಾಲಿಟಿನಲ್ಲೂ ಇಂಪ್ರೂವ್ ಆಗುತ್ತೆ, ಒಳ್ಳೆ ಟೇಸ್ಟ್ ಎಲ್ಲ ಬರುತ್ತೆ. ಸೊ ಅದಕ್ಕೆ ಇದನ್ನ ನಾವು ರೆಫರ್ ಮಾಡ್ತಾ ಇದ್ದೀವಿ. ಇಟ್ಸ್ ಎ ಗುಡ್ ಪರ್ಚೇಸಿಂಗ್. ಓಕೆ.